ನಮಸ್ತೆ ಗೆಳೆಯರೆ, ಮತ್ತೊಮ್ಮೆ ಕೋಟಿ ಕ್ರಿಯೇಷನ್ ಚಾನಲ್ಗೆ ನಿಮಗೆ ಸ್ವಾಗತ. ನಾವು ಆಲ್ರೆಡಿ 3 ಭಾಗವನ್ನು ಮಾಡಿದ್ದೀವಿ. ಇವಾಗ 4ನೇ ಭಾಗದ ವಿಡಿಯೋವನ್ನು ತೋರಿಸೋಕೆ ಇಚ್ಛಿಸುತ್ತೇವೆ. 3 ಭಾಗ, ಫಸ್ಟ್ ಭಾಗದಲ್ಲಿ ನೀವು ಇದನ್ನು ವೈಟ್ ಮಾಡಿದ್ದೀರಾ, ಮತ್ತು 2ನೇ ಭಾಗದಲ್ಲಿ ಇದನ್ನು ಮ್ಯಾಚ್ ಮಾಡಿ ಕೆಳಗಡೆ ಪ್ಲಸ್ ಮಾಡಿದ್ದೀರಾ. 3ನೇ ಭಾಗದಲ್ಲಿ ಇದನ್ನು ವೈಟ್ ಮತ್ತು ಈ ಟೀ ಮಾಡೋಕ್ಕೆ ಕಲಿತಿದ್ದೀರಾ ಅಂತ ಅಂದ್ಕೊಳ್ತೀನಿ. 4ನೇ ಭಾಗದಲ್ಲಿ ನಾವು ಈ 2ನೇ ಲೈನ್, ಇದು ಒಂದು ಲೈನ್ ಆಗಿದೆ, ಫೇಸ್ ಆಗಿದೆ, ಡೌನ್ ಆಗಿದೆ. ಈ ಲೈನನ್ನು, ಸೆಂಟ್ರ್ ಲೈನನ್ನು ಹೇಗೆ ಒಂದೇ ಕಲರ್ ಮಾಡೋದಂತ ಹೇಳಿಕೊಡ್ತೀವಿ. ಸೊ ನಾವು ವಿಡಿಯೋನ ಮುಂದುವರಿಸೋಣ. ಇಲ್ಲಿ ನೋಡಿ, ಕ್ಯೂಬನ್ನು ಹಿಂಗೆ ಇಟ್ಕೊಳ್ಬೇಕು. ಯಾವತ್ತು ಲೆಫ್ಟ್ ಸೈಡಿಗೆ ನಾವು ಲೆಫ್ಟ್ ಸೈಡಿದ್ದ ಈ ಪಾರ್ಟನ್ನು ನಾವು ಮಾಡ್ಕೊಂಡು ಹೋಗಬೇಕು. ಇದಾದಮೇಲೆ ಕ್ಯೂಬ್ ಹಿಂಗೆ ಇಟ್ಕೊಳ್ಬೇಕು. ಇದನ್ನು ಮಾಡಬೇಕು, ನಂತರ ಇದನ್ನು ಮಾಡಬೇಕು, ನಂತರ ಇದನ್ನು ಮಾಡಬೇಕು, ಆ ರೀತಿ ಮಾಡಬೇಕು. ಸೊ ಈ ಲೆಫ್ಟ್ ಸೈಡ್ ಮಾಡೋಕ್ಕೆ ಏನು ಮಾಡಬೇಕಂದ್ರೆ, ನಾವು ಹಿಂಗೆ ನೋಡಬೇಕು. ನಮ್ಮ ಫೇಸಿಗಿರುವ ಫೇಸ್ ಯಾವುದು? ಗ್ರೀನ್ ಇದೆ. ಲೆಫ್ಟ್ ಸೈಡಲ್ಲಿರುವಂಥ ಕಲರ್ ಯಾವುದಿದೆ? ರೆಡ್ ಇದೆ. ರೆಡ್ ಮತ್ತು ಗ್ರೀನ್ ಇರುವ ಕಾಯಿನ್ ಇಲ್ಲಿ ಎಲ್ಲಿದೆ ಅಂತ ನೋಡಬೇಕು. ಮೇಲ್ಗಡೆಯಲ್ಲಿ ಎಲ್ಲಿದೆ ಅಂತ ನೋಡಬೇಕು. ಸೊ ನೋಡುವಾಗ ಇಲ್ಲಿದೆ ನೋಡಿ, ಗ್ರೀನ್ ಮತ್ತು ರೆಡ್ ಇರುವಂಥ ಕಲರ್ ಇಲ್ಲಿದೆ. ಸೊ ಇದನ್ನೇನು ಮಾಡಬೇಕು ಅಂದರೆ, ಈ ಕಲರ್ ಮತ್ತು ಈ ಕಲರ್ ನೋಡಿದ ಮೇಲೆ ಆ ಕಾಯಿನ್, 2 ಕಲರ್ದು ಕಾಯಿನ್ ಯಾವತ್ತು ಮೇಲೆ ಬದಿ ಇರುತ್ತೆ. ಒಂದೇ ಇಲ್ಲಿರುತ್ತೆ, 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 ಇಲ್ಲ ಅಂದರೆ ಇಲ್ಲಿರುತ್ತೆ. ಸೊ ಏನು ಮಾಡಬೇಕು, ಹಿಂಗೆ ಇಟ್ಕೊಂಡು ನಾವು ಲೆಫ್ಟ್ ಸೈಡಲ್ಲಿ ಮಾಡೋದು. ಇದನ್ನು ರೈಟ್ ಸೈಡ್ಗೆ ಎತ್ಕೊಂಡು ಹೋಗಬೇಕು. ಟಾಪಲ್ಲಿ ಇಲ್ಲಿ ಇಟ್ಟಿರಬೇಕು, ಈ ಸೈಡಿಗೆ, ರೈಟ್ ಸೈಡಿಗೆ. ಸೊ ನಾವು ಲೆಫ್ಟ್ ಮಾಡೋದು, ಅದರಿಂದ ರೈಟ್ ಸೈಡಿಗೆ ಇಡಬೇಕು. ಕ್ಯೂಬನ್ನು ಮೆಲ್ಲ ಹಿಂಗೆ ತಿರುಗಿಸಿದ್ರೆ ಆಯಿತು, ಅದು ಇಲ್ಲಿ ಬಂತು. ಸಪೋಸ್ ಇದು ಇಲ್ಲಿದ್ದರೆ ಅದನ್ನು ಕೂಡ ಇಲ್ಲಿ ತರಬೇಕು. ನೀವು ಹಿಂಗೆ ಮಾಡಿ ತಿರುಗಿಸಿ ಇಲ್ಲಿ ತಂದಿಡಬೇಕು. ಸೊ ಇವಾಗ ಏನಾಯಿತು, ಈ ಕಡೆ ಬಂತು, ಇಲ್ಲಿ ಸಾಲ್ವ್ ಮಾಡಬೇಕು. ಸೊ ಒಂದು ಫಾರ್ಮುಲಾ ಇದೆ, ಅದನ್ನು ಇಲ್ಲಿದೆ ಫಾರ್ಮುಲಾ ನೋಡಿ, L-T-L ಮತ್ತು R-T-R'. ಸೊ ಹೇಗೆ ಮಾಡೋದು ಅಂತ ಹೇಳ್ತೀನಿ. L-T-L ಮತ್ತು R-T-R'. ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಇದರ ಪ್ರಕಾರ ಮಾಡಿ. ಲೆಫ್ಟ್ ಸೈಡ್ L ಅಂದರೆ ಆ್ಯಂಟಿ ಕ್ಲಾಕ್ ವೈಸ್, L-T- ಮತ್ತು L ಮಾಡಿದರೆ ಏನಾಯಿತು, ಇಲ್ಲಿದ್ದು ಮಿಸ್ ಆಯಿತು. ಅದು ಹೋಗಿ ಇಲ್ಲಿ ಕೂತ್ಕೊಂಡ್ತು ಮೇಲಗಿದೆ, ವೈಟು ಮೇಲೆ ಹೋಗಿ ಇಲ್ಲಿ ಬಂದು ಕೂತ್ಕೊಳ್ತು. ನೆಕ್ಸ್ಟ್ R-T-R' ಮಾಡಬೇಕಾದ್ರೆ ಈ ಸ್ಟೆಪ್ ಮಾಡಿದರೆ ಆಯಿತು. ಮೇಲ್ಗಡೆದು 3ನೇ ಸ್ಟೆಪ್ಪನ್ನು ಮಾಡಿದರೆ ಆಯಿತು. ಅಂದರೆ ವೈಟನ್ನು ಹೇಗೆ ಕೆಳಗೆ ಎತ್ಕೊಂಡು ಹೋಗಿದ್ದದ್ದು ನಾವು ಆವಾಗ 3ನೇ ವಿಡಿಯೋದಲ್ಲಿ, ಅದೇ ರೀತಿ ಮಾಡಿದ್ರೆ ಆಯಿತು. ವೈಟದು ಸೈಡಲ್ಲಿ ಯಾವುದಿದೆ? ರೆಡ್ ಅಂದರೆ ರೆಡ್ ಕಡೆ ತನ್ನಿ ಮ್ಯಾಚ್ ಮಾಡಿ, ನಂತರ ಸೇಮ್ R-T-R' ನೋಡಿ ಬಂತು ಇಲ್ಲಿಗೆ. ಆ ಕ್ಯೂಬು ವೈಟ್, ರೆಡ್ ಮತ್ತು ಗ್ರೀನಿದ್ದು ಕ್ಯೂಬ್ ಇಲ್ಲಿಗೆ ಬಂತು. ಆದರೆ ಏನಾಗಿದೆ, ಇದು ಇಲ್ಲಿಗೆ ಬರಬೇಕಿತ್ತು, ಉಲ್ಟಾಗಿದೆ. ಸೊ ಏನು ಮಾಡಬೇಕು, ಅದೇ ಫಾರ್ಮುಲನ್ನು ಮತ್ತೆ ಹಾಕಿದರೆ ಆಯಿತು. ಆವಾಗ ಸೇಮ್ ಆಗಿದೆ ನೋಡಿ ಹೇಗೆ ಮಾಡೋದಂತ. ಇದೇ ಫಾರ್ಮುಲಾ ಮಾಡಿದರೆ ಇದು ಮೇಲೆ ಹೋಗಿ ಇಲ್ಲಿ ಬಂದು ಕೂರುತ್ತೆ. ನಂತರ ಮತ್ತೆ ಇಲ್ಲಿಟ್ಟು ಮಾಡಬೇಕು. 3 ಸ್ಟೆಪ್ ಆಗುತ್ತೆ ಅದಕ್ಕೆ. ಅಂದರೆ L-T- ಇದು ಅವಾಗ ವೈಟ್ ಇಲ್ಲಿ ಹೋಗಿತ್ತು, ಇದನ್ನು ಇಲ್ಲಿಟ್ಟು ಸೇಮ್ ಮ್ಯಾಚ್ ಮಾಡಿ ಈಗ ಮಾಡಿದರೆ ಇಲ್ಲಿ ಆಯಿತು. ಇಲ್ಲಿದ್ದದ್ದು ಇವಾಗ ಇಲ್ಲಿ ಹೋಯ್ತು. ನಂತರ ಏನು ಮಾಡಬೇಕು, ಇಲ್ಲಿದ್ರೆ ಏನು ಮಾಡಬೇಕು, ನಮಗೆ ಬೇಕಾಗಿದ್ದು ಇಲ್ಲಿಗೆ, ಇದು ಗ್ರೀನ್ ಮತ್ತು ರೆಡ್. ಸೊ ರೈಟ್ ಸೈಡಿಗೆ ಇಟ್ಟಿರೋದು ಇಲ್ಲಿಗೆ, ಮತ್ತು ಸೇಮ್ ಫಾರ್ಮುಲಾ ಹಾಕೋದು. L-T-L ಮತ್ತು ಇಲ್ಲಿರುತ್ತೆ, ಇದನ್ನು ಇಲ್ಲಿ ತಂದು ಸೇಮ್ ಅದೇ ಮಾಡಿದರೆ ಇದು ಮ್ಯಾಚ್ ಆಯ್ತು ನೋಡಿ, ಫುಲ್ ಇಲ್ಲಿ ಆಯಿತು. ಇವಾಗ ಇಲ್ಲಿಗೆ ಯಾವುದು ಬೇಕು ನಮಗೆ? ಗ್ರೀನ್ ಮತ್ತು ಆರೆಂಜ್. ಎಲ್ಲಿದೆ ಅದು? ಇಲ್ಲಿದೆ, ಗ್ರೀನ್ ಮತ್ತು ಆರೆಂಜ್. ಹಿಂಗೆ ತಿರುಗಿಸಿ ಆ ಕಡೆ ಬಂತು. ಅಂದರೆ ರೈಟ್ ಸೈಡಲ್ಲಿ ಇಡಬೇಕು. ನಾವು ಇಲ್ಲಿ ಇಟ್ಟಿದ್ದೀವಿ. ಸೊ ಮತ್ತೊಂದು ತಿಳ್ಕೊಳ್ಬೇಕು ನೋಡಿ. ಇವಾಗ ಆರೆಂಜ್ ಮೇಲೆ ಬಂದರೆ ಅಂತ ಅಂದ್ಕೊಳ್ಳಿ, ಆವಾಗ ಆರೆಂಜ್ ಇಲ್ಲಿ ಬರಲ್ಲ, ಆರೆಂಜ್ ಇಲ್ಲಿ ಬಂದು ಕೂರುತ್ತೆ. ಸೊ 3 ಸಲ ಮಾಡಲೇಬೇಕಾಗುತ್ತೆ ನಾವು. ನೋಡಿ ಮಾಡ್ತೀನಿ. L-T- ಹಿಂಗೆ ಮಾಡಿದ್ರೆ ವೈಟ್ ಇಲ್ಲಿ ಬಂತು, ಮತ್ತು ಗ್ರೀನ್ ಜೊತೆ ಮ್ಯಾಚ್ ಮಾಡಿ ಸೇಮ್ ಫಾರ್ಮುಲಾ ಹಾಕಿ ಕೆಳಗಡೆ ಬಂತು ನೋಡಿ, ಉಲ್ಟಾ ಬಂತು. ಮತ್ತು ಇನ್ನೊಂದು ಸಲ ಮಾಡಿ ಸೇಮ್ ಅದನ್ನೇ, ಆವಾಗ ಮೇಲೆ ಬಂದು ಕೂತು. ಇದನ್ನು ರೈಟ್ ಸೈಡಿಗೆ ಇಟ್ಕೊಳ್ಳಿ. ಸೇಮ್ ಅದನ್ನೇ ಫಾರ್ಮುಲಾ ಹಾಕಿ L-T-L ಮತ್ತು ಇಲ್ಲಿ ಬಂದಿದೆ, ಇದನ್ನು ಈ ಕಡೆ ಇಟ್ಟು ಈ ಗ್ರೀನ್ ಮ್ಯಾಚ್ ಮಾಡಿ ಸೇಮ್ ಅದೇ 3ನೇ ಭಾಗ ಮಾಡಿದರೆ ಆ ಕಲರ್ ಬಂದು ಕೂರುತ್ತೆ. ಇವಾಗ ನಮಗೆ ಎಲ್ಲ ಕಡೆ ಆಯಿತು. ಒಂದು ಮಾತ್ರ ಬಾಕಿದೆ, ಯಾವುದು? ಆರೆಂಜ್ ಮತ್ತು ಬ್ಲೂ. ಎಲ್ಲಿದೆ ಅದು? ಇಲ್ಲಿದೆ, ಇಲ್ಲಿಟ್ಟಿರಿ. ಅವಾಗ ಏನಾಗುತ್ತೆ, ಈ ಕಲರ್ ಬಂದು ಇಲ್ಲಿ ಕೊಡಬೇಕು. ಇವಾಗ ನೆನಪಿಟ್ಕೊಳ್ಳಿ, ಆರೆಂಜ್ ಮೇಲಿದೆ. ಸೊ ಏನಾಗುತ್ತೆ, ಆರೆಂಜ್ ಮೇಲಿದ್ದರೆ ಒಂದೇ ಸಲ ಮಾಡುವಾಗಲೇ ಅದು ಇಲ್ಲಿ ಬಂದು ಕೂರುತ್ತೆ ನೋಡಿ. ಸೇಮ್ ಫಾರ್ಮುಲಾ ಹಾಕಿ L-T- ಮತ್ತು L, ಆವಾಗ ವೈಟ್ ಮೇಲೆ ಹೋಗುತ್ತೆ. ಈ ಆರೆಂಜ್ ಸೆಂಟ್ರಿಗೆ ತಂದು ಕೈಯಲ್ಲಿ, ಅಂದರೆ ಕ್ಯೂಬನ್ನು ಹಿಂಗಿರುವಾಗ ಕ್ಯೂಬನ್ನು ಟಪ್ಪನ್ನು ನಾವು ತಿರುಗಿಸ್ಬೇಕಾಗುತ್ತೆ. ಅಂದರೆ ವೈಟ್ ರೈಟ್ ಸೈಡ್ಗೆ ಇಟ್ಟು ಇದು ಇದ್ದಲ್ಲಿ ಎತ್ಕೊಂಡು ಹೋಗ್ಬೇಕಾದ್ರೆ ಹಿಂಗೆ
ಆಮೇಲೆ ಕೈಯಲ್ಲಿ ಬಿಡಬೇಕು. ಇದನ್ನು ಹೀಗೆ ಮಾಡಬೇಕು ಮತ್ತು ಸೇಮ್ ಹಿಂಗೆ ಮಾಡಿದರೆ ಡೌನ್ ಬಂದುಬಿಡ್ತು. ಒಂದೇ ಸ್ಟೆಪ್ಪಲ್ಲಿ 2 ಕಲರ್ ಮುಗೀತು. ಇನ್ನು ನಾಳೆ ಇನ್ನೊಂದು ಸ್ಟೆಪ್ಪಲ್ಲಿ ಮೇಲ್ಗಡೆ ಎಲ್ಲೋ ಹೇಗೆ ಮಾಡೋದು ಮತ್ತು ಲಾಸ್ಟ್ ರೋ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೆ ಒಳ್ಳೆ ಪ್ರಾಕ್ಟೀಸ್ ಮಾಡಿ. ಟೇಕ್ ಕೇರ್. ಬಾಯ್ ಬಾಯ್.